ಹಾಯ್ ಫ್ರೆಂಡ್ಸ್, ಮಸ್ತ್ ಮಗ ಡಾಟ್ ಕಾಮ್ ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಒಂದು ತುಂಬ ಇಂಟ್ರೆಸ್ಟಿಂಗ್ ಕಂಟ್ರಿ ಬಗ್ಗೆ, ದೇಶದ ಬಗ್ಗೆ ನಮಗೆ ತಿಳ್ಕೊಳ್ತಾ ಹೋಗೋಣ. ಫಿಜಿ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಈ ಭೂಮಿಯ ಮೇಲೆ ಸದ್ಯಕ್ಕೆ 200ಕ್ಕೂ ಅಧಿಕ ರಾಷ್ಟ್ರಗಳಿವೆ ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಚಾರ. ಹಾಗೆ ಆ ದೇಶಗಳಿಗೆ ಅವ್ರದ್ದೇ ಆದ ಹೆಸರುಗಳಿವೆ, ಭಾಷೆ ಇದೆ, ಅವ್ರದ್ದೇ ಸಂಸ್ಕೃತಿ ಇದೆ. ಆದರೆ ಕೆಲವೊಂದಷ್ಟು ದೇಶಗಳ ಸಂಸ್ಕೃತಿಯನ್ನು ಆಚಾರ ವಿಚಾರ ನೋಡಿದಾಗ ಅದು ಇನ್ನೊಂದು ದೇಶದೊಂದಿಗೆ ಹೋಲಿಕೆ ಕಂಡುಬರುತ್ತೆ. ಉದಾಹರಣೆಗೆ ವಿಯೆಟ್ನಾಂ, ಕೊರಿಯಾ, ಜಪಾನ್ ದೇಶಗಳನ್ನು ನೋಡಿ. ಅವರು ಪ್ರತ್ಯೇಕ ದೇಶಗಳು ಅಂತ ಕರೆಸ್ಕೊಂಡ್ರು ಕೂಡ ಅಲ್ಲಿ ಚೀನಾ ಸಂಸ್ಕೃತಿಯ ಪ್ರಭಾವ ಇದೆ. ಹೀಗಾಗಿ ಅವ್ರನ್ನ ಕೆಲವರು ಸಾಂಸ್ಕೃತಿಕವಾಗಿ ಉಪ ಚೀನಾ ಅಥವಾ ಮಿನಿ ಚೀನಾ ಅಂತ ಕರೀತಾರೆ. ರಾಜಕೀಯವಾಗಿ ಅವರು ಇಂಡಿಪೆಂಡೆಂಟ್ ಆಗಿರ್ಬೋದು, ಒಬ್ರಿಗೊಬ್ರು ಶತ್ರುಗಳು ಕೂಡ ಆಗಿರ್ಬೋದು, ಆದರೆ ಸಾಂಸ್ಕೃತಿಕವಾಗಿ ಒಂದೇ ಸಾಲಲ್ಲಿ ಬರ್ತಾರೆ. ಚೀನಾದವರಿಗೂ ಜಪಾನಿಗರಿಗೂ ಕೊರಿಯನ್ನರಿಗೂ ಅಂತ ದೊಡ್ಡ ಅಂತರ ಇಲ್ಲ ಅಂತ. ಇವರೇನೋ ಚೀನಾದ ಪಕ್ಕದಲ್ಲೇ ಇದ್ದಾರೆ, ಅದಕ್ಕೆ ಚೀನಾದ ಸಂಸ್ಕೃತಿ ಅಥವಾ ಚೀನಾದ ಪ್ರಭಾವ ಅಲ್ಲಿ ಚಾಚಿದೆ ಅಂತ ನೀವು ಹೇಳ್ಬೋದು. ಆದರೆ ಭಾರತದಿಂದ 1,000 ಕಿಲೋಮೀಟರ್ ದೂರ, 11,000 ಕಿಲೋಮೀಟರ್ ದೂರ ಇದ್ದುಕೊಂಡು ಭಾರತದ ಸಂಸ್ಕೃತಿ, ಭಾರತೀಯ ಆಚಾರ ವಿಚಾರಗಳನ್ನು ರೂಢಿಸ್ಕೊಂಡು ಹಿಂದಿಯನ್ನು ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿ ಮಾಡಿಕೊಂಡು ತನ್ನನ್ನು ತಾನು ಮಿನಿ ಇಂಡಿಯಾ ಅಂತ ಕರೆಸ್ಕೊಳ್ತಿರೋ ಫಿಜಿ ಬಗ್ಗೆ ನಿಮಗೆಷ್ಟು ಗೊತ್ತು? ಇದು ಇರೋದಾದರೂ ಎಲ್ಲಿ ಜಗತ್ತು ಅದನ್ನು ಯಾಕೆ ಪುಟ್ಟ ಭಾರತ ಮಿನಿ ಇಂಡಿಯಾ ಅಂತ ಕರೆಯುತ್ತೆ? ಫಿಜಿಯ ಹಿಸ್ಟ್ರಿ ಏನು, ರಾಜಕೀಯ ಏನು, ಎಷ್ಟು ಜನ ವಾಸ ಮಾಡ್ತಿದ್ದಾರೆ, ಫಿಜಿಯಲ್ಲಿ ಭಾರತೀಯರ ಪ್ರಾಬಲ್ಯ ಎಷ್ಟಿದೆ ಅನ್ನೋ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಫಿಜಿ ದಕ್ಷಿಣ ಪ್ಯಾಸಿಫಿಕ್ ಪ್ರದೇಶದಲ್ಲಿ ಬರೋ ಸುಂದರ ಪ್ರಶಾಂತವಾದ ದ್ವೀಪ ರಾಷ್ಟ್ರ. ಸುತ್ತಲೂ ಮನಮೋಹಕ ಕಡಲ ಕಿನಾರೆ, ವೈವಿಧ್ಯಮಯ ವನ್ಯ ಸಂಪತ್ತು, ಕೈಬೀಸಿ ಕರೆಯುವ ಪ್ರಕೃತಿ ಸೌಂದರ್ಯ, ಹೀಗೆ ಎಲ್ಲ ರೀತಿಯಲ್ಲೂ ಜನರನ್ನ ತನ್ನತ್ತ ಕರೆಯುವ ಈ ದೇಶದಲ್ಲಿ ಕನಿಷ್ಠ 330ಕ್ಕೂ ಅಧಿಕ ದ್ವೀಪಗಳಿವೆ. ಫಿಜಿ 18,274 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದ್ದು ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲಿ 151ನೇ ಸ್ಥಾನಕ್ಕೆ ಬರುತ್ತೆ, ಅಷ್ಟು ಚಿಕ್ಕದಿದು. ನ್ಯೂಜಿಲೆಂಡ್ನಿಂದ ಸುಮಾರು 2,000 ಕಿಲೋಮೀಟರ್ ದೂರದಲ್ಲಿರೋ ಫಿಜಿಯಲ್ಲಿ ಮುಖ್ಯವಾಗಿ 2 ದ್ವೀಪ ಸಮೂಹಗಳಿವೆ, ವಿಟ್ಲೇವು ಮತ್ತು ವನುವಾಲೇವು ಅಂತ. ಈ ದ್ವೀಪಗಳಲ್ಲೇ ಫಿಜಿ ಜನಸಂಖ್ಯೆಯ 87% ಜನ ವಾಸ ಮಾಡ್ತಾರೆ. ಫಿಜಿಯ ಒಟ್ಟು ಜನಸಂಖ್ಯೆಯೇ 913,736, ಇದರಲ್ಲಿ 87% ಜನ ಈ 2 ದ್ವೀಪಗಳಲ್ಲೇ ಜೀವನ ಮಾಡ್ತಾರೆ. ಇನ್ನು ಸುವಾ ನಗರ ಫಿಜಿಯ ರಾಜಧಾನಿ ಹಾಗೂ ಈ ದೇಶದ ಅತ್ಯಂತ ದೊಡ್ಡ ನಗರ ಕೂಡ ಹೌದು. ಫಿಜಿಗಿದೆ 5,500 ವರ್ಷಗಳ ಇತಿಹಾಸ. ಫಿಜಿ ಇತಿಹಾಸವನ್ನು ತೆಗೆದು ನೋಡಿದಾಗ ಕ್ರಿಸ್ತಪೂರ್ವ 3,500 ವರ್ಷಗಳ ಹಿಂದೆ, ಅಂದರೆ ಟೋಟಲ್ 5,500 ವರ್ಷಗಳ ಹಿಂದಕ್ಕೆ ಹೋಗಬೇಕಾಗತ್ತೆ. ಅಷ್ಟು ವರ್ಷಗಳ ಹಿಂದೆಯೇ ಆಸ್ಟ್ರೋನೇಷಿಯನ್ ಪೀಪಲ್, ಅಂದರೆ ಆಸ್ಟ್ರೇಲಿಯಾ, ಏಷ್ಯಾ ಈ ಭಾಗದ ಜನಾಂಗೀಯ ಹಿನ್ನೆಲೆಯನ್ನು ಹೊಂದಿದ ಜನ ವಾಸ ಮಾಡ್ತಾ ಇದ್ರು ಅಂತ. ಫಿಜಿಯಲ್ಲಿ ಸಿಕ್ಕಿರೋ ಕೆಲ ಪಳೆಯುಳಿಕೆಗಳೇ ಇದಕ್ಕೆ ಸಾಕ್ಷಿಯನ್ನು ಒದಗಿಸ್ತಾ ಇವೆ. ಇವರೆಲ್ಲ ವೆಸ್ಟರ್ನ್ ಮೆಲನೇಷಿಯಾ, ಅಂದರೆ ಪಪುವಾ ನ್ಯೂಗಿನಿಯಾ ಪ್ರದೇಶದಿಂದ ವಲಸೆ ಬಂದಿದ್ರು ಅನ್ನೋದು ಇತಿಹಾಸಕಾರರ ಅಭಿಮತ. ಇದಾದ ನಂತರ ನಮಗೆ ಫಿಜಿಯ ಸ್ಪಷ್ಟ ಇತಿಹಾಸ ಸಿಗೋದು ಕ್ರಿಸ್ತ ಶಕ 10ನೇ ಶತಮಾನಕ್ಕೆ ಬಂದ ಮೇಲೆ. ಆ ಟೈಮ್ನಲ್ಲಿ ಟೊಂಗನ್ ಸಾಮ್ರಾಜ್ಯ ಫಿಜಿಯಲ್ಲಿ ಆಳ್ವಿಕೆ ಮಾಡಿರೋದ್ರ ಬಗ್ಗೆ ನಮಗೆ ಕುರುಹುಗಳು ಸಿಗುತ್ತೆ. ಬ್ರಿಟಿಷರ ಕೈಗೆ ಸಿಕ್ಕಿ ನರಳಿತ್ತು ಫಿಜಿ. ಇನ್ನು 17ನೇ ಶತಮಾನದ ಹೊತ್ತಿಗೆ ಫಿಜಿಗೆ ಯುರೋಪಿಯನರ ಆಗಮನ ಆಯಿತು. ಎಂದಿನಂತೆ ಯುರೋಪಿನ ಸೂಪರ್ ಪವರ್ ಆಗಿದ್ದ ಬ್ರಿಟಿಷರು ಇಲ್ಲಿಗೆ ಬಂದರು. ಅನೇಕ ಏರುಪೇರುಗಳು, ರಾಜಕೀಯ ಬೆಳವಣಿಗೆಗಳು ನಡೆದು ಕೊನೆಗೆ 19ನೇ ಶತಮಾನದಲ್ಲಿ ಶ್ರೀಮಂತ ಸಂಪತ್ತಿನ ಫಿಜಿ ಬ್ರಿಟಿಷರ ತೆಕ್ಕೆಗೆ ಜಾರಿತು. ಕ್ರಿಶ್ಚಿಯನ್ ಮಿಷನರಿಗಳು ಫಿಜಿಗೆ ಬಂದು ಇಲ್ಲಿನ ಮೂಲ ಸಂಸ್ಕೃತಿಯನ್ನು ಚೇಂಜ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಫಿಜಿ ಬ್ರಿಟಿಷರ ದಬ್ಬಾಳಿಕೆಗೆ, ದಾಸ್ಯಕ್ಕೆ ತುತ್ತಾಯಿತು. ಬ್ರಿಟಿಷರು ಎಲ್ಲ ರೀತಿಯಲ್ಲೂ ಪ್ರಭಾವ ಬೀರಿದ್ರು. ಪರಿಣಾಮ, ಒಂದು ಕಾಲದಲ್ಲಿ ಪ್ರಕೃತಿ ಆರಾಧನೆ ಮಾಡ್ತಾ ಇದ್ದ ಫಿಜಿ ಜನ ಇವತ್ತು ಕ್ರಿಶ್ಚಿಯನ್ ಮೆಜಾರಿಟಿ ರಾಷ್ಟ್ರ ಆಗೋಗಿದ್ದಾರೆ. ಫಿಜಿ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 64.4% ಕ್ರಿಶ್ಚಿಯನ್ರಿದ್ದಾರೆ, 6%ನಷ್ಟು ಮುಸಲ್ಮಾನರಿದ್ದಾರೆ, 0.6%ನಷ್ಟು ಸಿಖ್ರಿದ್ದಾರೆ, 27%ನಷ್ಟು ಹಿಂದೂ ಧರ್ಮವನ್ನು ಫಾಲೋ ಮಾಡೋರಿದ್ದಾರೆ. ಫಿಜಿಯನ್ನು ಮಿನಿ ಭಾರತ ಅನ್ನೋದ್ಯಾಕೆ? ಫ್ರೆಂಡ್ಸ್, ನಾವು ಫಿಜಿಯಲ್ಲಿನ ಧರ್ಮದ ಬಗ್ಗೆ ಹೇಳುವಾಗ 27% ಹಿಂದೂಗಳು, 6% ಮುಸ್ಲಿಮರು ಅಂತ ನೋಡಿದ್ವಲ್ವ? ಆ 2 ಧರ್ಮೀಯರು ಅಲ್ಲಿಗೆ ಹೋಗಿ ನೆಲೆಲ್ಲಿಂತಿದ್ದು ನಮ್ಮ ಭಾರತದಿಂದ. ಈಗ ಫಿಜಿಯಲ್ಲಿರೋ ಒಟ್ಟು ಜನಸಂಖ್ಯೆಯಲ್ಲಿ ಹಿಂದೂಗಳು ಮುಸ್ಲಿಂ ಸೇರಿದ್ರೆ ಒಟ್ಟು 38%ನಷ್ಟು ಭಾರತೀಯ ಮೂಲದವರೇ ಆಗ್ತಾರೆ. ನಿಮಗೊಂದು ಡೌಟ್ ಬರ್ಬೋದು, ಭಾರತದಿಂದ ಫಿಜಿ 11,000 ಕಿಲೋಮೀಟರ್ ದೂರ ಇದೆ, ಇಲ್ಲಿಂದ ಅಲ್ಲಿ ತನಕ ಯಾಕೆ ಹೋದ್ರು, ಹೇಗೆ ಹೋದ್ರು, ಅಷ್ಟು ಕಷ್ಟಪಟ್ಟು ಅಷ್ಟು ದೂರ ಹೋಗೋ ಅಗತ್ಯ ಏನಿತ್ತು ಅಂತ ನಿಮಗೆ ಅನಿಸ್ಬೋದು. ಆದರೆ ಅದಕ್ಕೂ ಒನ್ಸ್ ಅಗೇನ್
ಬ್ರಿಟಿಷರು ಕಾರಣ. ಬ್ರಿಟಿಷರು ಫಿಜಿಯನ್ನು ವಸಾಹತು ಮಾಡಿಕೊಂಡಿದ್ದ ತಡ ಅಲ್ಲಿರೋ ಸಂಪತ್ತನ್ನು ಕೊಳ್ಳೆ ಹೊಡೆದು ತಮ್ಮ ದೇಶಕ್ಕೆ ತುಂಬಿ ತುಂಬಿ ಕಳಿಸೋಕೆ ಜನ ಬೇಕಾಗಿತ್ತಲ್ಲ, ಆಗ ಕಣ್ಣಿಗೆ ಕಂಡಿದ್ದೆ ಭಾರತೀಯರು. ಅವರಿಗೆ ಹಿಂದೂಗಳು ಅಂತ ಬೇಕಾಗಿರಲಿಲ್ಲ, ಮುಸ್ಲಿಮರು ಅಂತಲೂ ಬೇಕಾಗಿರಲಿಲ್ಲ, ಅಥವಾ ಇನ್ಯಾವ ಧರ್ಮದವರು ಅಂತ ಕೂಡ ಲೆಕ್ಕಕ್ಕಿರಲಿಲ್ಲ. ಅವರಿಗೆ ಎತ್ತಿನಂತೆ, ಕೋಣಗಳಂತೆ, ಕತ್ತೆಗಳಂತೆ ದುಡಿಯೋ ಬಡ ಭಾರತೀಯರು ಬೇಕಾಗಿದ್ದರು. ಇವ್ರನ್ನೆಲ್ಲ ತುಂಬಿಕೊಂಡು ಹೋದರು, ಹಡಗಲ್ಲಿ ತುಂಬಿಕೊಂಡೋಗಿ ಜಾನುವಾರುಗಳಂತೆ ಅಲ್ಲಿ ಹಾಕಿದ್ರು. ಅದರಲ್ಲೂ ಫಿಜಿಗೆ ಹೆಚ್ಚಿನ ಭಾರತೀಯರು ಹೋಗಿದ್ದು ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋಕ್ಕೆ. ಈ ಮೂಲಕ ಫಿಜಿಯಲ್ಲಿ ಭಾರತೀಯರ ವಾಸ ಶುರುವಾಯಿತು. ನಿಮಗೆಲ್ಲೊಂದು ವಿಚಾರವನ್ನು ಹೇಳಲೇಬೇಕು, ಇವತ್ತು ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಭಾರತೀಯ ಮೂಲದವರ ಸಂಖ್ಯೆ ಜಾಸ್ತಿ ಇದೆ. ಕೆಲವು ರಾಷ್ಟ್ರಗಳಲ್ಲಿ ರಾಜಕೀಯವಾಗೂ ಕೂಡ ಅವರು ನಿರ್ಣಾಯಕ ಸ್ಥಾನವನ್ನು ಹೊಂದಿದ್ದಾರೆ. ದಕ್ಷಿಣ ಅಮೆರಿಕ ಖಂಡದಲ್ಲಿ, ಆಫ್ರಿಕಾದಲ್ಲಿ, ಹಾಗೆ ಇನ್ನಿತರ ಬೇರೆ ಬೇರೆ ದ್ವೀಪಗಳಲ್ಲಿ, ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಭಾರತೀಯರನ್ನು ನಾವು ಕಾಣ್ತೀವಿ. ಆದರೆ ಅವರ ಬಹುಪಾಲು ಪೂರ್ವಜರು ಇಲ್ಲಿಂದ ಹೋಗಿದ್ದು ಯುರೋಪಿಯನ್ನರ ಸೇವಕರಾಗಿ, ಆಳುಗಳಾಗಿ, ಬಿಡಿಗಾಸಿನ ನೌಕರರಾಗಿ. ಅದಕ್ಕೆ ಉದಾಹರಣೆ ಬೇಕು ಅಂದರೆ ಫಿಜಿಯಲ್ಲಿ ಪ್ರಧಾನಮಂತ್ರಿಯಾಗಿದ್ದ ಮಹೇಂದ್ರ ಚೌಧರಿ ಅವರ ತಾತ ಭಾರತದಿಂದ ಅಲ್ಲಿಗೆ ಹೋಗಿ ನೆಲೆಸಿದ್ದು ಬ್ರಿಟಿಷರಿಗೆ ಕಾರ್ಮಿಕರಾಗಿ ದುಡಿಯೋಕೆ. ಅದರ ನಂತರ ಅಲ್ಲೇ ನೆಲೆ ಕಂಡುಕೊಂಡು ಅವರ ಮೊಮ್ಮಗ ಆ ದೇಶದ ಪ್ರಧಾನಿ ಕೂಡ ಆದರು. ಹೀಗೆ ಎಲ್ಲ ಕಡೆ ಜಗತ್ತಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಭಾರತೀಯ ಮೂಲದವರು ಅಂತ ಅವರಲ್ಲಿ ತುಂಬ ಜನ ಈ ರೀತಿ ಹೋದವರು ಜಾಸ್ತಿ ಇದ್ದಾರೆ. ಅದಿರಲಿ, ವಾಪಸ್ ನಾವೀಗ ಫಿಜಿ ವಿಚಾರಕ್ಕೆ ಬರೋಣ. ಫಿಜಿಯಲ್ಲಿ ಭಾರತೀಯರ ಪ್ರಾಬಲ್ಯ ಎಷ್ಟಿದೆ ಅಂದರೆ 38% ಮಂದಿ ಭಾರತೀಯ ಮೂಲವನ್ನು ಹೊಂದಿದ್ದಾರೆ. ಅದರಲ್ಲೂ 27% ಹಿಂದೂ ಜನಸಂಖ್ಯೆ ಅಲ್ಲಿದೆ. ಫಿಜಿಯಲ್ಲಿ ಈ ರೀತಿ ಹಿಂದೂ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳು ಕೂಡ ತಲೆ ಎತ್ತಿವೆ. 1910 ಅವಧಿಯಲ್ಲೇ ಹಿಂದೂಗಳು ನಡಿ ಅನ್ನೋ ಸಿಟಿಯಲ್ಲಿ ತಮಗೋಸ್ಕರ ದೊಡ್ಡ ದೇವಸ್ಥಾನವನ್ನು ಅಲ್ಲಿ ಕಟ್ಕೊಂಡಿದ್ರು. ಅಂದರೆ ಆ ಕಾಲಕ್ಕೇನೆ ಫಿಜಿಯಲ್ಲಿ ಭಾರತೀಯ ಪರಂಪರೆಯ ಪ್ರಾಬಲ್ಯ ಪ್ರಭಾವ ಎಷ್ಟಿತ್ತು ಅನ್ನೋದನ್ನು ಊಹೆ ಮಾಡ್ಬೋದು. ಇಂತಹ ಫಿಜಿಯಲ್ಲಿ ರಾಮನವಮಿ, ಹೋಳಿ, ದೀಪಾವಳಿಯನ್ನು ಭರ್ಜರಿಯಾಗಿ ಆಚರಣೆ ಮಾಡಲಾಗುತ್ತೆ. ಅಲ್ಲಿನ ಹಿಂದೂಗಳು ಭಾರತೀಯರ ಸಂಪ್ರದಾಯದಂತೆಯೇ ಉಡುಗೆಗಳನ್ನು ಧರಿಸ್ತಾರೆ, ಶಾಸ್ತ್ರೋಕ್ತವಾಗಿ ಮದುವೆಗಳನ್ನು ಮಾಡಿಕೊಳ್ತಾರೆ, ದೇವರ ಪೂಜೆಯನ್ನು ಕೂಡ ಮಾಡ್ತಾರೆ. ಹೀಗೆ ಫಿಜಿಯಲ್ಲಿ ಹಿಂದೂ ಹಬ್ಬಗಳನ್ನು ತುಂಬ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಲಾಗುತ್ತೆ. ಅದರಲ್ಲೂ ದೀಪಾವಳಿಯನ್ನಂತೂ ಫಿಜಿಯನ್ನರು ತುಂಬ ದೊಡ್ಡ ಹಬ್ಬವಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಅಲ್ಲಿನ ಸರ್ಕಾರವೇ ಸಾರ್ವಜನಿಕವಾಗಿ ದೀಪಾವಳಿ ರಜೆ ಕೊಡುತ್ತೆ. ನಿಮಗೊಂದು ಆಶ್ಚರ್ಯ ಆಗ್ಬೋದು, ಫಿಜಿಯಲ್ಲಿ ಒಟ್ಟು 3 ಭಾಷೆಗಳನ್ನು ಅಧಿಕೃತ ಭಾಷೆ ಅಂತ ಪರಿಗಣಿಸಲಾಗಿದೆ. ಒಂದು ಇಂಗ್ಲಿಷ್, 2ನೇದು ಫಿಜಿಯನ್, 3ನೇದು ಹಿಂದಿ, ಹಿಂದಿ ಅಫಿಷಿಯಲ್ ಲ್ಯಾಂಗ್ವೇಜ್. ಅಲ್ಲಿ ಫಿಜಿಯಲ್ಲಿ ಒಟ್ಟು 2 ರೀತಿಯ ಹಿಂದಿ ಇದೆ, ಒಂದು ಫಿಜಿಯನ್ ಹಿಂದಿ, ಇನ್ನೊಂದು ಸ್ಟ್ಯಾಂಡರ್ಡ್ ಹಿಂದಿ ಅಂತ ಕರೆಯಲಾಗುತ್ತೆ. ಹೆಚ್ಚಿನ ಜನ ಫಿಜಿಯನ್ ಹಿಂದಿಯನ್ನು ಮಾತನಾಡ್ತಾರೆ. ಆದರೆ ತುಂಬ ಹಿಂದಿನಿಂದಲೂ ಕೂಡ ಇಲ್ಲಿ ಇಂಡೋ ಫಿಜಿಯನ್ನರ ಮೇಲೆ ಮೂಲ ಫಿಜಿಯನ್ನರು ದಾಳಿ ಮಾಡ್ತಾರೆ ಅನ್ನೋ ಆರೋಪಗಳಿರುತ್ತೆ. ದೇವಸ್ಥಾನಗಳ ಮೇಲೆ ದಾಳಿ ಮಾಡಿದ ಉದಾಹರಣೆಗಳು ಕೂಡ ಇದೆ. ಇದೇ ಕಾರಣಕ್ಕೆ ದೊಡ್ಡ ಸಂಖ್ಯೆಯ ಭಾರತ ಮೂಲದ ಜನ ಫಿಜಿ ಬಿಟ್ಟು ಬೇರೆ ದೇಶಗಳಿಗೆ ಹೋಗಿ ಸೆಟಲ್ ಆಗ್ತಾ ಇದ್ದಾರೆ. ಅದರಲ್ಲೂ 1987 ಫಿಜಿಯಲ್ಲಿ ಸೇನಾ ದಂಗೆ ಆದ ಟೈಮ್ನಲ್ಲಿ 70,000 ಜನ ಫಿಜಿ ಬಿಟ್ಟು ಬೇರೆ ದೇಶಗಳಿಗೆ ಹೋದರು. ಆ ಪೈಕಿ 90% ಭಾರತೀಯ ಮೂಲದವರಿದ್ದರು. ಇಷ್ಟಾದರೂ ಫಿಜಿಯಲ್ಲಿ ಇನ್ನೂ ಭಾರತೀಯರು ದೊಡ್ಡ ಸಂಖ್ಯೆಯಲ್ಲೇ ಇದ್ದಾರೆ ಅನ್ನೋದು ಗಮನಿಸಬೇಕಾಗಿರೋ ಸಂಗತಿ. ಹೇಗಿದೆ ಭಾರತ ಫಿಜಿ ಸಂಬಂಧ? ಸದ್ಯಕ್ಕೆ ಭಾರತದ ಅತ್ಯಾಪ್ತ ರಾಷ್ಟ್ರವಾಗಿರೋ ಫಿಜಿಯಲ್ಲಿ ಭಾರತದ ಪ್ರಾಬಲ್ಯ ಉಪಸ್ಥಿತಿ ಚೆನ್ನಾಗಿದೆ. ಅಷ್ಟೇ ಅಲ್ಲ, ಎರಡು ದೇಶಗಳು ತಮ್ಮ ಸಂಬಂಧ ವೃದ್ಧಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಭಾರತದ ಇಸ್ರೋ ಸ್ಯಾಟಲೈಟ್ ಟ್ರ್ಯಾಕಿಂಗ್ ಜೊತೆಗೆ ತನ್ನದೇ ಗುಪ್ತಚರ ಕೇಂದ್ರವನ್ನು ಕೂಡ ಫಿಜಿಯಲ್ಲಿ ಹೊಂದಿದೆ. ಜೊತೆಗೆ ಭಾರತ ಮತ್ತು ಫಿಜಿ ಎರಡು ರಾಷ್ಟ್ರಗಳು ರಕ್ಷಣಾ ಸಹಕಾರಕ್ಕೂ ಸೈನ್ ಹಾಕಿದ್ದು ನೌಕಾ ಸಮರಾಭ್ಯಾಸ, ತರಬೇತಿ ಮತ್ತು ಶಸ್ತ್ರಾಸ್ತ್ರ ಉತ್ಪಾದನೆ ಸೇರಿದಂತೆ ಇನ್ನಿತರ ಅಂಶಗಳು ಕೂಡ ಇದರಲ್ಲಿವೆ. ಯಾಕಂದರೆ ಸ್ಟ್ರಾಟಜಿಕ್ ಆಗಿ ಫಿಜಿ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ ಭಾರತಕ್ಕೆ. ಈಗ ಪೆಸಿಫಿಕ್ ಸಾಗರ ತೀರ ಅಮೆರಿಕ ನೇತೃತ್ವದ ಶಕ್ತಿಕೂಟಕ್ಕೆ ಹಾಗೂ ಚೀನಾ ಬಣಗಳಿಗೆ ದೊಡ್ಡ ಸ್ಪರ್ಧೆಯ ಜಾಗ. ಅದೇ ಜಾಗದಲ್ಲಿ ಭಾರತ ಕೂಡ ತನ್ನ ಉಪಸ್ಥಿತಿಯನ್ನು ಇಂಡಿಪೆಂಡೆಂಟ್ ಆಗಿ ಮೇಂಟೈನ್ ಮಾಡಬೇಕು ಅಂದರೆ ಫಿಜಿಯಲ್ಲಿ ಭಾರತದ ಪ್ರಭಾವ ಡೀಪ್ ಆಗಿರಬೇಕು. ಫಿಜಿ ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿ ತುಂಬ ಸ್ಟ್ರಾಟಜಿಕ್ ಪಾಯಿಂಟ್ನಲ್ಲಿರೋ ಭೂಪ್ರದೇಶ ಆಗಿರೋದ್ರಿಂದ ಭಾರತಕ್ಕೆ ಫಿಜಿ ಬೇಕೇ ಬೇಕು. ಅದೇ ಕಾರಣಕ್ಕೆ ಫಿಜಿಯಂತಹ ಪುಟ್ಟ ರಾಷ್ಟ್ರದ ಜೊತೆಗೆ ಭಾರತ ತುಂಬ ಗಟ್ಟಿಯಾದ ಸಂಬಂಧವನ್ನು ಇಟ್ಕೊಂಡಿದೆ. ಈ ಹಿಂದೆ ಕೂಡ ಮನಮೋಹನ್ ಸಿಂಗ್ ಸರ್ಕಾರದ ಟೈಮ್ನಲ್ಲೂ ಫಿಜಿ ಜೊತೆಗೆ ಕೆಲವು ಇಂಪಾರ್ಟೆಂಟ್ ಅಗ್ರಿಮೆಂಟ್ಗೆ ಸೈನ್ ಹಾಕಲಾಗಿತ್ತು. ಆದರೆ 2014 ಟೈಮ್ನಲ್ಲಿ ಮೋದಿ ಸರ್ಕಾರ ಬಂದರೆ ಮೋದಿ ಫಿಜಿಗೆ ಭೇಟಿಯನ್ನೇ ಕೊಡೋ ಮೂಲಕ ಎರಡು ದೇಶಗಳ ಸಂಬಂಧಕ್ಕೆ ಮತ್ತಷ್ಟು ಮಹತ್ವ ಕೊಟ್ಟಿದ್ದಾರೆ. ಫಿಜಿ ರಾಜಕೀಯ. ಫಿಜಿಯಲ್ಲಿ ಭಾರತದ ರೀತಿಯಲ್ಲೇ ಪ್ರಜಾಪ್ರಭುತ್ವ ಇದೆ. ರಾಷ್ಟ್ರದ ಮುಖ್ಯಸ್ಥರಾಗಿ ಹೆಸರಿಗೆ ಅಧ್ಯಕ್ಷರಿರ್ತಾರೆ, ಆದರೆ ನಿಜವಾದ ಪವರ್ ಎಲ್ಲ ಪ್ರಧಾನಿ ಹಾಗೂ ಅವರ ಮಂತ್ರಿಮಂಡಲದ ಕೈಯಲ್ಲೇ ಇರುತ್ತೆ. ಅಂದರೆ ಸಂಸದೀಯ ಪ್ರಜಾಪ್ರಭುತ್ವ.
ಹೇಗಿದೆ ಫಿಜಿ ಆರ್ಥಿಕತೆ? 9 ಲಕ್ಷ ಜನಸಂಖ್ಯೆ ಇರೋ ದ್ವೀಪ ರಾಷ್ಟ್ರ ಫಿಜಿ $5.3 billion ಗಾತ್ರದ ಆರ್ಥಿಕತೆಯನ್ನು ಹೊಂದಿದೆ, ಅಂದ್ರೆ ಸುಮಾರು 40,000 ಕೋಟಿ ರೂಪಾಯಿ ಆಗುತ್ತೆ. ಇದು ಜಗತ್ತಲ್ಲೇ 156ನೇ ಸ್ಥಾನ. ಫಿಜಿ ಕರೆನ್ಸಿ ಫಿಜಿಯನ್ ಡಾಲರ್. 1 ಫಿಜಿಯನ್ ಡಾಲರ್ಗೆ ಭಾರತದ 36.97 ರೂಪಾಯಿ ಸಮ. ಏನು ಹಣದುಬ್ಬರ ವಿಚಾರಕ್ಕೆ ಬಂದರೆ ಫಿಜಿಯಲ್ಲಿ ಕೇವಲ 2.2% ಹಣದುಬ್ಬರ ಇದೆ. ಭಾರತಕ್ಕೆ ಹೋಲಿಸ್ಕೊಂಡ್ರೆ ಫಿಜಿಯ ಹಣದುಬ್ಬರ ತುಂಬ ಕಮ್ಮಿ ಇದೆ, ಯಾಕಂದರೆ ಭಾರತದ ಇನ್ಫ್ಲೇಷನ್ 6.52% ಇದೆ ಈ ಕ್ಷಣಕ್ಕೆ. ಫಿಜಿ ಒಂದು ಕೃಷಿ ಪ್ರಧಾನ ರಾಷ್ಟ್ರವಾಗಿದ್ದು ಅಲ್ಲಿನ GDPಗೆ ಶೇಕಡ 44% ಆದಾಯ ಕೃಷಿಯಿಂದಲೇ ಬರುತ್ತೆ. ಇದರ ಜೊತೆಗೆ ಸೇವಾ ವಲಯದಿಂದ ಕೂಡ 41% ಆದಾಯ ಬರುತ್ತೆ, ಕೈಗಾರಿಕಾ ವಲಯದಿಂದ 14% ಆದಾಯ ಬರುತ್ತೆ, ಪ್ರವಾಸೋದ್ಯಮ ಮೀನುಗಾರಿಕೆ ಗಣಿ ಕೂಡ ಫಿಜಿಯ ಖಜಾನೆಯನ್ನು ತುಂಬಿಸುತ್ತೆ. ಸಕ್ಕರೆ ಉದ್ಯಮ, ಗೋಲ್ಡ್, ಸಿಲ್ವರ್, ಹತ್ತಿ ಕೈಗಾರಿಕೆಗಳು ಫಿಜಿ ಆರ್ಥಿಕತೆಗೆ ಸಪೋರ್ಟ್ ಮಾಡ್ತವೆ. ಇನ್ನು ಫಿಜಿಯ ವ್ಯಾಪಾರ ವಿಚಾರಕ್ಕೆ ಬರೋದಾದರೆ ಅಮೆರಿಕ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಟೊಂಗಾ, ವನವಟು, ಚೀನಾ, ಸ್ಪೇನ್, ಬ್ರಿಟನ್ಗೆ ಫಿಜಿ ಹೆಚ್ಚಿನ ರಫ್ತು ಮಾಡ್ತಾ ಇದೆ. ವರ್ಷಕ್ಕೆ ಒಟ್ಟು $815 million, ಅಂದರೆ ಸುಮಾರು 6,500 ಕೋಟಿ ರೂಪಾಯಿ ರಫ್ತು ವ್ಯಾಪಾರವನ್ನು ಹೊಂದಿದೆ. ಆದರೆ ಫಿಜಿಯ ಆಮದು ಮಾತ್ರ ಡಬಲ್ ಇದೆ. 2021 ಅಂಕಿಅಂಶಗಳ ಪ್ರಕಾರ ಫಿಜಿ $2 billion ಸರಕನ್ನು ಆಮದು ಮಾಡಿಕೊಳ್ಳುತ್ತೆ. ಮುಖ್ಯವಾಗಿ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಸಿಂಗಾಪುರ್, ಚೀನಾದಿಂದ ಹೆಚ್ಚಿನ ಆಮದು ಮಾಡಿಕೊಳ್ಳುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಗೂಡ್ಸ್, ಟ್ರಾನ್ಸ್ಪೋರ್ಟ್ ಇಕ್ವಿಪ್ಮೆಂಟ್ಸ್, ಪೆಟ್ರೋಲಿಯಂ, ತಂಬಾಕನ್ನು ಫಿಜಿ ಆಮದು ಮಾಡಿಕೊಳ್ಳುತ್ತೆ. ಇಷ್ಟೆಲ್ಲ ಇರೋ ಫಿಜಿ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ 183 ರಾಷ್ಟ್ರಗಳ ಪಟ್ಟಿಯಲ್ಲಿ 99ನೇ ಸ್ಥಾನದಲ್ಲಿದೆ. ಇದು ಭಾರತಕ್ಕೆ ಹೋಲಿಸ್ಕೊಂಡ್ರೆ ತುಂಬ ಬೆಟರ್ ಪ್ಲೇಸೇ, ಯಾಕಂದರೆ ನಾವು 132ನೇ ಸ್ಥಾನದಲ್ಲಿದ್ದೀವಿ. ಇನ್ನು ತಲಾ ಆದಾಯದ ವಿಚಾರದಲ್ಲೂ ಅಷ್ಟೇ ಫಿಜಿ ನಮಗಿಂತ ಮುಂದೆ ಇದೆ. ಭಾರತೀಯರ ತಲಾ ಆದಾಯ $2,466, ಅಂದರೆ ಸುಮಾರು 2 ಲಕ್ಷ ರೂಪಾಯಿ ಆಸುಪಾಸು. ಆದರೆ ಫಿಜಿಯನ್ನರ ತಲಾ ಆದಾಯ $5,341, ಅಂದರೆ ನಮ್ಮ ರೂಪಾಯಿ ಲೆಕ್ಕದಲ್ಲಿ ಎಷ್ಟಾಯಿತು, 432,000 ರೂಪಾಯಿಗೂ ಅಧಿಕ ಆಯಿತು. ನಮಗಿಂತ ಡಬಲ್ ಇದ್ದಾರೆ ಶ್ರೀಮಂತರು ಫಿಜಿಯ ಜನರು ಆವರೇಜ್ ತೆಗೆದಾಗ. ಇನ್ನು ಫಿಜಿ ಕುರಿತು ಮತ್ತೊಂದಷ್ಟು ಹೇಳೋದಾದರೆ, ಫಿಜಿಯಲ್ಲಿ ಕಾವಾ ಅನ್ನೋ ಸಾಂಪ್ರದಾಯಿಕ ಪಾನೀಯ ತುಂಬ ಫೇಮಸ್. ಕೊಕೋಡಾ ಫಿಜಿಯ ಮೋಸ್ಟ್ ಪಾಪ್ಯುಲರ್ ನ್ಯಾಷನಲ್ ಡಿಶ್ ಆಗಿದ್ದು, ಹಸಿ ಮೀನಿನ ಜೊತೆಗೆ ಹಸಿ ತರಕಾರಿಗಳನ್ನು ಹಾಕಿ ಅದಕ್ಕೊಂದಷ್ಟು ಕೋಕೋನಟ್ ಕ್ರೀಮ್ ಅಥವಾ ಮಿಲ್ಕನ್ನು ಹಾಕಿ ಅದನ್ನು ತಯಾರು ಮಾಡ್ತಾರಂತೆ. ಹಸಿ ಹಸಿ ತಿಂತಾರಂತೆ, ಅದು ನ್ಯಾಷನಲ್ ಡಿಶ್ ಅಂತೆ. ಏನಪ್ಪ ಹಸಿ ತಿಂತಾರ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಇನ್ನೂ ಆಶ್ಚರ್ಯ ಏನು ಗೊತ್ತಾ, ಒಂದು ಕಾಲದಲ್ಲಿ ಫಿಜಿಯಲ್ಲಿ ಮನುಷ್ಯರನ್ನು ಮನುಷ್ಯರೇ ತಿನ್ನೋ ಅಭ್ಯಾಸ ಕೂಡ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳು ಸಿಕ್ಕಿವೆ. ವನ್ಯ ಸಂಪತ್ತಲ್ಲೂ ಕೂಡ ಮುಂದೆ ಇರೋ ಫಿಜಿ ಕೋತಿ ಮುಖದ ಬಾವಲಿಗಳ ತವರೂರು ಅಂತ ಹೇಳಲಾಗುತ್ತೆ. ಫಿಜಿ ತನ್ನದೇ ಆದ 2 ವಿಶೇಷ ಜಾತಿಯ ಕಪ್ಪೆಗಳನ್ನು ಕೂಡ ಹೊಂದಿದೆ. ಒಂದು ಮರದ ಮೇಲೆ ಕೂರೋ ಕಪ್ಪೆ, ಇನ್ನೊಂದು ಫಿಜಿಯನ್ ವ್ರಿಂಕಲ್ ಗ್ರೌಂಡ್ ಫ್ರಾಗ್ ಅಂತ. ಇದರ ಜೊತೆಗೆ ಫಿಜಿಯಲ್ಲಿ ವಿಪರೀತ ಪ್ರಮಾಣದಲ್ಲಿ ಮೊಸಳೆಗಳು ಕೂಡ ಕಂಡುಬರ್ತವೆ. ಫಿಜಿಯನ್ನರ ಸಂಸ್ಕೃತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಮದುವೆಯಲ್ಲಿ ಹೆಣ್ಣಿನ ತಂದೆಗೆ ವೇಲ್ ಮೀನಿನ ಹಲ್ಲನ್ನು ಗಿಫ್ಟಾಗಿ ಕೊಡಬೇಕು. ಎಷ್ಟು ವೇಲ್ಗಳಿದಕ್ಕೋಸ್ಕರ ಬಲಿಯಾಗ್ತಾವೋ ಗೊತ್ತಿಲ್ಲ. ಇನ್ನು ರಗ್ಬಿ ಫಿಜಿಯನ್ನರ ಇಷ್ಟದ ಆಟ. ಇನ್ನು ಸುಂದರ ಕಡಲನ್ನು ಹೊಂದಿರೋ ಫಿಜಿಯಲ್ಲಿ ಬೀಚಲ್ಲಿ ಬಟ್ಟೆ ಬಿಚ್ಚಿಕೊಂಡು ಅರ್ಧ ಅರೆನಗ್ನವಾಗೆಲ್ಲ ನಾವು ಸನ್ಬಾತ್ ಮಾಡ್ತೀವಿ ಅಂದರೆ ಅಪರಾಧ ಆಗುತ್ತೆ. ಶರ್ಟ್ ಕೂಡ ಬಿಚ್ಚಿ ಪಬ್ಲಿಕ್ಕಾಗಿ ಸೂರ್ಯನ ಕಿರಣ ತಗೋತೀವಿ ಅಂತ ಹೇಳಿದ್ರೆ ಅಪರಾಧ ಆಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಫಿಜಿ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ತಿಳಿಸ್ಕೊಡೋ ಪ್ರಯತ್ನ. ಥ್ಯಾಂಕ್ ಯು ಸೋ ಮಚ್. ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.